ಅವಾಗ ಭಾಳ ಆರಾಮ್ ತಪ್ಪದಂತ ಅಣ್ಣ ಒಟ್ಟ ಸಂಬಳಸಲಗನಂತ ದವಾಖಾನಿಗೆ ಒಯ್ಯಲಾಗ್ಯಾನಂತ. ಅದಕ್ಕೆ ನಾವ್ ಇಲ್ಲೇ ಕರ್ಕೊಂಡ್ ಬರೋಣ್ರಿ, ದವಾಖಾನಿ ತೋರಿಸಿ ಇಲ್ಲೇ ಇಟ್ಕೊಂಡ್ರಿ. ಇಲ್ಲಿ ಸಂಭಾಷಣಲ್ಲ ಬರ್ಲಿಲ್ಲ ಅದ್ರಾಗ ಏನೈತಿ? ಅವಾಗ ಆರಾಮಿಲ್ಲ, ಬಿಸಿ ಬಿಸಿ ಆಟ ರೊಟ್ಟಿ ಮಾಡ್ಕೊಡು. ಏನ್ರಿ ರೊಟ್ಟಿ ಮಾಡ್ಕೊಡ್ರಿ? ನನಗೇನಾಗೋದು ನೋಡ್ರಿ, ರೊಟ್ಟಿ ಬಿಸಿ ಮಾಡ್ಕೊಡು. ಏನ್ ಮನೆಗೆ ಹಿಡ್ದಾರೆ ನಾಲ್ಕೊಂತಿಲ್ಲ ಬರ್ಲಿ, ಆರಾಮ್ ತಪ್ಪುದ್ರೆ ಏನಾಯ್ತು? ಮಾಡ್ಕೊಂಡಿದ್ದಾರ ತಾವೇ ಮನ್ನಿ ನನಗ ತಪ್ಪು ಅವಾಗ ಯಾರು ಮಾಡ್ಕೊಟ್ಟು ನನ್ನ ಸಾಕಿಗೆ ನಾನು ಆಗೋದು ನೋಡಿ ಮಾಡ್ಕೊಂಡು ತಿನ್ನಾರೇನೋ ಇಲ್ಲ ಈ ಗಂಡ್ಮಕ್ಳಿಗೆ ನಮ್ಮವ್ವ ನಿಮ್ಮವ್ವ ಅಂತ ಭೇದ ಭಾವ ಇರಲ್ಲ. ಆದ್ರೆ ನಾವು ಹೆಣ್ಮಕ್ಳು ನಮಗೆ ಅತ್ತೆ ಅಂದ್ರೆ ಬೇಡ, ನಮಗೆ ಅವ್ವ ಅಂದ್ರೆ ಪ್ರೀತಿ, ಮಮತೆ, ಕಾಳಜಿ. ಎಷ್ಟು ವಿಚಿತ್ರ ಅಲ್ವಾ ನಮ್ಮ ಹೆಣ್ಮಕ್ಳು? ಹಾಗೆ ಮಾಡೋದು ತಪ್ಪಲ್ವಾ? ಈ ಭೂಮಿ ನೀತಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿ ಏನು ಇಲ್ಲಕೇನ್ರಿ ಇದ್ರ ಕುಡ್ರಲ್ಲ ಮುಂಜಾನೆ ದೇವ್ರ ಪೂಜೆ ಮಾಡಕ್ಕೆ ಕಾಣಂಗಿಲ್ಲ ನೀನು ದರಿದ್ರ. ಮುಂಜಾನೆ ಬಂದ್ ಬಿಟ್ರಾಯ್ತು ಭಿಕ್ಷೆ ಬೇಡ್ಕೊತು. ಸಾಲಿ ಕಲ್ಲು ಟೈಮ್ನಾಗ ಇದೇನ್ ಮಾಡಕತ್ತೀನಿ? ಹೋಗ್ ಮುಂದ. ಯಾಕೆ ಹಿಂಗಾಗಕತ್ತೈತಿ? ದೇವ್ರೇ, ಯಾಕೆ ನನ್ನ ಕೈಯಿಂದ ಹಾಲನ್ನು ಸ್ವೀಕರಿಸುತ್ತಿಲ್ಲ? टांगण वंदिन चरण डोळ्यान पाहिन रूप तुझे प्रेमे अलंगिन आनंद पूजन भावे वाळिन म्हणे नावा त्वमेव माता पिता त्वमेव त्वमेव बंधुश्च सखा त्वमेव विद्या करुणं त्वमेव सर्वं मम देव देव कायेन वाचा मनसेन्द्रियैर्वा बुद्ध्यात्मना वा प्रकृति स्वभावात् करोमि यद्यत् सकलं परस्मै नारायणायति समर्पयामि अच्युतं केशवं रामनारायण रूप तुझे प्रेमे अलंगिन आनंद पूजन भावे वाळिन म्हणे नावा त्वमेव माता पिता त्वमेव ಹೆಂಡತಿ ಅಂತ ಅವ್ರಿಗೆ ಬರ್ತದತ್ತ ಬೊಯ್ದಾಕ ಹಿಂತವ್ ಕೆಟ್ಟ ನೋಡಿ ದೇವ್ರ ಸಾಕ ಪೂಜೆ ರಾತ್ರಿ ಅಲ್ಲೇ ಬಾಯಿ ದಿನ ರಾತ್ರಿ ಅಂತಿಂದು ಸಾಕಾಗ್ಯದ ಯವ್ವ. ವಯಸ್ಸಾಗೋಯ್ತು, ಹೊಟ್ಟಿ ಕೆಡ್ಲಾಗ್ತದವ ರಾತ್ರಿ ಅಂತಿಂದು. ತಾಜಾ ಈಗ ಏನಾರ ಮಾಡಿದಂದ್ರೆ ಒಂದು ತುತ್ತು ಕೂಡ ಯಾವ ಬಿಸಿ ರೊಟ್ಟೆ ಇದ್ರೆ ಕೂಡ ಬಾಯಿ ತಾಜಾ ಮಾಡುದ್ ಬೇಕು ನಿನಗ. ಇದನ್ನೇ ಕೊಡುದು ಹೆಚ್ಚಿಗಾಗ್ಯದ. ಈಗಲೂ ಸಿಗುದಿಲ್ಲ ನೋಡಿ ಹಿಂಗ ಮಾಡ್ಲಕತ್ತೆ ಅಂದ್ರ ನೀ ಸುಮ್ಮ ನುಂಗ ಗಬ ಗಬ ಗಬ. ಯಾವಾಗ ಹೋದ್ ಚೆನ್ನಾಗ ಆಗ್ಯದ ನನಗ. ಏನು ದಿನ ಆಯಿಗೆ ನೀ ರಾತ್ರಿ ಕೊಡ್ತಿ ಹೇಗಪ್ಪುಂಡ್ರ ನಿನ್ಗೇನ್ ತಿಳಿತದ? ಅದೇ ಕುಡುದು ಹೆಚ್ಚಿಗಿನ ಮತ್ತೊಬ್ರು
ಹೆಣ್ಮಕ್ಳು ಅಟ್ಟು ಬಿ ಕೊಡಂಗಿಲ್ಲ. ನಿಮ್ ಪಪ್ಪ ಬಂದಂದ್ರ ಹಂಗೆಲ್ಲ ಹೇಳ್ಬೇಡ. ಮಮ್ಮಿ ದಿನ ಆಯಿಗೆ ರಾತ್ರಿ ಕುಟ್ಟಾಟ ಅಜ್ಜಬಾತ್ ಬಂದು ಹೇಳುದಿಲ್ಲ ನೋಡ. ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಟ ಮಮ್ಮಿ ಆಯಿಗೆ ಹೇಳ. ಮಮ್ಮಿ ನೀನು ಮುದಿಕಾಗ ದಿನ ರಾತ್ರಿ ಅಂತ ಸಿಕ್ಕಿ. ನೋಡಿ, ಮಕ್ಕಳ ಪ್ರಶ್ನೆಗೆ ಏನು ಉತ್ತರ ಕೊಡುವುದು ತಿಳಿಯೋದಿಲ್ಲ ಅಲ್ವಾ? ಹಾಗೆ ಕರ್ಮದ ಫಲ.